ಈಗ 2 ಸ್ಪೂನು ಉಪ್ಪು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಾಂಬಾರಿಗೆ ಬೇಕಾದ ಮಸಾಲೆಯನ್ನು ರೆಡಿ ಮಾಡಿಟ್ಟಿದ್ದೇವೆ. ಸೂಪರ್. ಹಾಯ್, ಎಲ್ರಿಗೂ ನಮಸ್ಕಾರ. ವಿನಯ್ ಎಲ್ಲ ವೀಕ್ಷಕರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸೊ ನೋಡಿರ್ಬೋದು, ಇವಾಗ ಇಲ್ಲಿ ಸೆಟಪ್ ನೋಡುವಾಗ ಏನಾಗ್ತಿದೆ. ಸೊ ಆಲ್ರೆಡಿ ನಿಮಗೆ ಗೊತ್ತಾಗಿದೆ. ಅಂದರೆ ಇವತ್ತು ನಾವು ಕ್ರ್ಯಾಬ್ ಕರಿ ಮಾಡ್ತಿದ್ದೇವೆ. ಆ್ಯಕ್ಚುಲಿ ನಿನ್ನೆ ನಾವು ಕ್ರ್ಯಾಬ್ ಇಡ್ಲಿಕ್ಕೆ ಹೋಗಿದ್ವಿ. ಸೊ ಕ್ರ್ಯಾಬ್ ಸಿಕ್ಕಿದ ನಂತರ ನಾನು ಹೇಳಿದೆ ನೆಕ್ಸ್ಟ್ ಎಪಿಸೋಡಲ್ಲಿ ಅದು ಕುಕಿಂಗ್ ಮಾಡೋ ವೀಡಿಯೋ ಬರುತ್ತೆ ಅಂತ. ಸೊ ಅದನ್ನು ಇವತ್ತು ಮಾಡ್ತಿದ್ದೇವೆ ನಾವು ಕುಕಿಂಗ್ ವೀಡಿಯೋವನ್ನು. ಸೊ ಆ ವಿಡಿಯೋ ನೋಡೋದಿದ್ದರೆ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕ್ತೇನೆ. ಸೊ ಅಲ್ಲಿ ಹೋಗಿ ನೋಡ್ಬೋದು ನೀವು ನಾವು ಕ್ರ್ಯಾಬ್ ಇದ್ದ ವೀಡಿಯೋವನ್ನು. ಸೊ ನನಗೆ ಕುಕ್ ಮಾಡಲಿಕ್ಕೆ ಬರೋದಿಲ್ಲ. ಸೊ ಗೊತ್ತಿರೋರು ಇಲ್ಲಿ ಇಬ್ಬರು ಎಕ್ಸ್ಪರ್ಟ್ ಅವರು ಇದ್ದಾರೆ. ಒಬ್ಬಳು ಶೈನಿ ಮತ್ತು ಇನ್ನೊಂದು ಮೋನಿಶಾ ಅಂತ. ಸೊ ಅವರು ಕುಕ್ ಮಾಡ್ತಿದ್ದಾರೆ. ಹಾಗಾದರೆ ನೋಡುವ ಅವ್ರು ಹೇಗೆ ಕುಕ್ ಮಾಡ್ತಾರೆ, ಸೊ ಟೇಸ್ಟ್ ಹೇಗಿರುತ್ತೆ. ಸೊ ಪ್ರತಿಯೊಂದು ಸಹ ಈ ವಿಡಿಯೋದಲ್ಲೇ ಬರ್ತದೆ. ಆದರೆ ಈ ವಿಡಿಯೋ ಮಿಸ್ ಮಾಡಿದ್ರೆ ಫಸ್ಟಿಂದ ಲಾಸ್ಟ್ವರೆಗೆ ನೋಡಿ. ಸ್ಟಾರ್ಟ್ ಮಾಡೋಲ್ಲ? ಓಕೆ, ಸ್ಟಾರ್ಟ್ ಮಾಡೋಲ್ಲ. ಲೆಟ್ಸ್ ಸ್ಟಾರ್ಟ್. ಫಸ್ಟ್ ನಾವು ನೀರುಳ್ಳಿ ಕಟ್ ಮಾಡ್ತಿದ್ದೇವೆ. ಈಗ ಏಡಿಯೆಲ್ಲ ಕ್ಲೀನ್ ಮಾಡಿ ಆಗಿದೆ. ಇನ್ನು ಇದು ಮಣ್ಣಿನ ಪಾತ್ರಕ್ಕೆ ಹಾಕೋದು. ಇವಾಗ ನೀರು ಹಾಕಬೇಕು. ಮತ್ತೆ ಸ್ವಲ್ಪ ಅರಿಶಿನ ಹುಡಿ ಹಾಕಿ. ಈಗ 2 ಸ್ಪೂನು ಉಪ್ಪು ಹಾಕಬೇಕು. ಈಗ ಚಂದ ಮಿಕ್ಸ್ ಮಾಡಬೇಕು. ಓಕೆ, ಈಗ ಕುದೀತಾ ಉಂಟು. ಈಗ ನಾವು ನೀರುಳ್ಳಿ ಹಾಕ್ತೇವೆ. ಚೆಂದ ಮಿಕ್ಸ್ ಮಾಡಬೇಕು. ಈಗೊಂದು 10 ನಿಮಿಷ ಬೇಯಿಸಬೇಕು. ಸೊ ನಾವೀಗ ಕ್ಲೋಸ್ ಮಾಡ್ತಿದ್ದೀವಿ.
ಈಗ ಸಾಂಬಾರಿಗೆ ಬೇಕಾದ ಮಸಾಲವನ್ನು ರೆಡಿ ಮಾಡಿಟ್ಟಿದ್ದೇವೆ ಮತ್ತು ಅದಕ್ಕೆ ತೆಂಗಿನಕಾಯಿ ತುರಿ ಸಹ ಹಾಕಿದ್ದೇವೆ ನೋಡಬೇಕು. ಈಗ 15 ನಿಮಿಷ ಆಯಿತು ನಾವು ಇದು ಬೇಯಿಸ್ಲಿಕ್ಕೆ ಇಟ್ಟದ್ದು. ಈಗ ನಾವು ಅದಕ್ಕೆ ಮಸಾಲ ಹಾಕ್ತೀವಿ. ಇದನ್ನು ಮಿಕ್ಸ್ ಮಾಡುವ. ಈಗ ಅದಕ್ಕೆಲ್ಲ ಮಸಾಲೆ ಎಲ್ಲ ಹಾಕಿ ಆಯಿತು. ಇನ್ನು 5 ನಿಮಿಷ ಕುದಿಲಿಕ್ಕೆ ಬಿಡುವ. ಈಗ ರೆಡಿ ಆಗಿರ್ಬೋದು. ಓಪನ್ ಮಾಡ್ತೇನೆ. ಇದು ರೆಡಿ ಆಗಿದೆ ನೋಡಿ. ಸೂಪರ್. ಉಪ್ಪು ಖಾರ ಹುಳಿ ಎಲ್ಲ ಸರಿಯಾಗಿದೆ. ಟೇಸ್ಟ್ ಕೂಡ ತುಂಬ ಚೆಂದ ಉಂಟು. ನೀವು ಕೂಡ ಇದನ್ನು ಟ್ರೈ ಮಾಡಲೇಬೇಕು. ಮಾಡಿ ಮನೆಯಲ್ಲಿ. ಟೇಸ್ಟ್ ಅಂತೂ ತುಂಬ ಚೆಂದ ಉಂಟು.
ಸೊ ನೀವೆಲ್ಲರಿಗೆ ನೋಡಿದ್ರಿ ಈ ಕ್ರ್ಯಾಬ್ ಕರಿ ಹೇಗೆ ಮಾಡೋದು ಅಂತ. ಶೈನಿ ಮತ್ತು ಮೋನಿಶಾ ಇಬ್ಬರು ಸೇರಿ ಸೂಪರ್ ಆಗಿ ರೆಡಿ ಮಾಡಿದ್ದಾರೆ. ಸೊ ಇವಾಗ ಅವ್ರದ್ದು ಊಟ ಆಗಿದೆ. ಸೊ ಅವ್ರ ಹತ್ರ ಕೇಳುವ ಹೇಗಾಯ್ತು ಅಂತ. ಶೈನಿ ಹೇಗಾಯ್ತು? ಸೂಪರ್ ಇತ್ತು, ಹ್ಮ್. ನಂಗಂತೂ ತುಂಬಾ ಇಷ್ಟ ಇಷ್ಟ ಆಯ್ತು. ಸೊ ಕುಕಿಂಗ್ ಮಾಡಿ ಖುಷಿ ಆಯ್ತು. ಖುಷಿ ಆಯ್ತು. ಮೋನಿಶಾ ಹೇಗಿತ್ತು? ನಂಗೆ ಫಸ್ಟ್ ನಾನೇ ಕುಕ್ ಮಾಡಿ ಒಂದು ತಿಂದ ತುಂಬಾ ನಂಗೆ ಖುಷಿ ಆಗ್ತದೆ, ಮತ್ತೆ ಟೇಸ್ಟ್ ಕೂಡ ಚಂದ ಇತ್ತು, ಚಂದ ಇತ್ತು, ಸೂಪರ್ ಸೂಪರ್ ಇತ್ತು. ಸೊ ಹಾಗೆ ನೋಡಿದ್ರಿ ನೀವು ಹೇಗೆ ಇವ್ರು ಕುಕ್ ಮಾಡ್ತಾರೆ ಅಂತ. ಸೊ ನಾನು ಮತ್ತೆ ತಿಂತ ಅಂದ್ರೆ ವಿಡಿಯೋದಲ್ಲಿ ಬೇಡ. ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಏನು ಮಾಡ್ತಿದ್ದೇನೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕೂಡ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋಲಿ ಸಿಗುವಲ್ಲ. ಸೊ ನೆಕ್ಸ್ಟ್ ಕುಕಿಂಗ್ ವಿಡಿಯೋಲಿ ಸಿಗುವ. ಇವರೇ ನೆಕ್ಸ್ಟ್ ಇನ್ನೊಂದು ರೆಸಿಪಿ ಬರ್ತಾರೆ. ಸೊ ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ. ನೆಕ್ಸ್ಟ್ ವಿಡಿಯೋಲಿ ಸಿಗುವ. ಅಂಟಿಲ್ ದೆನ್ ಟೇಕ್ ಕೇರ್, ಬಾಯ್ ಬಾಯ್ ಆ್ಯಂಡ್ ಸಿ ಯು. ಬಾಯ್.